ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ಒಂದು ಮಹೇಂದ್ರ 575 ಸರ್ಪಂಚ್ ಒಂದು ಗಾಡಿ ಸೇಲಿಗೆ ಬಂದಿದೆ. ಅದರ ಬಗ್ಗೆ ಪೂರ್ತಿ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಒಂದು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಿಗಾರು ಟ್ರ್ಯಾಕ್ಟರ್ ಬೇಕನ್ನಿಸಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನು ಟ್ರ್ಯಾಕ್ಟರ್ ವಿಷಯಕ್ಕೆ ಬಂದರೆ, ಟ್ರ್ಯಾಕ್ಟರು ಬಂದು ಮಹೇಂದ್ರ 575 ಸರ್ಪಂಚು. ಈ ಒಂದು ಗಾಡಿ ಮಾಡಲ್ ಬಂದು 2007 ಮಾಡಲು, ಅರೌಂಡು 14 ಇಯರ್ಸ್ ಒಂದು ಗಾಡಿ ಇದೆ. ಈ ಒಂದು ಗಾಡಿಯ ಪ್ರೈಸ್ ಬಂದರು 2,70,000 ಹೇಳ್ತಿದ್ದಾರೆ. ಪ್ರೈಸ್ ನೆಗೋಷಿಯಬಲ್ ಇರುತ್ತೆ. ಈ ಒಂದು ಗಾಡಿಯ ಲೊಕೇಶನ್ ಬಂದು ಬೆಳಗಾವಿ ಡಿಸ್ಟಿಕ್ಕು ಅಥಣಿ ತಾಲೂಕಿನ ಕೂಕಟನೂರು ಅನ್ನೋ ಗ್ರಾಮದಲ್ಲಿರೋದು. ಈ ಒಂದು ಗಾಡಿಗೆ ರೋಟಾವೇಟರ್ ಇದೆ ಮತ್ತು ಪಲ್ಟಿ ನೇಗಿಲು ಕೂಡ ಇರುತ್ತೆ. ಈ ಒಂದು ಮೂರನ್ನ ಸೆಟ್ ಸೇರಿ 2,70,000. ಪ್ರೈಸ್ 2,70,000 ಹೇಳ್ತಿದ್ದಾರೆ. ಈ ಒಂದು ಟ್ರ್ಯಾಕ್ಟರ್ ಓನರ್ನ ನಂಬರ್ ಬೇಕಂದರೆ ಕೆಳಗಡೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದವ್ರಿಗೆ ಮಾತ್ರ ಈ ಒಂದು ನಂಬರ್ನ ಕೊಡ್ತೀನಿ. ಯಾಕಂತ ಕೇಳಿದ್ರೆ ಪ್ರತಿಯೊಬ್ಬರು ಕಾಲ್ ಮಾಡ್ತಿದ್ದಾರೆ, ಸುಮ್ಮನೆ ಕೇಳ್ಬಿಟ್ಟು ಅವ್ರಿಗೆ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಕೇಳಿದವ್ರಿಗೆ ಮಾತ್ರ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಂಥವ್ರಿಗೆ ಮಾತ್ರ ನಂಬರ್ ಸೆಂಡ್ ಮಾಡ್ತೀನಿ ನಾನು. ಈ ಒಂದು ಗಾಡಿಯ ಟೈರ್ ಬಂದು 50% ಇದೆ. ಗಾಡಿ ಬಂದು ರನ್ನಿಂಗ್ ಕಂಡೀಷನ್ ಸೂಪರ್ಬ್ ಆಗಿದೆ. ಅಥಣಿಯ ಸುತ್ತಮುತ್ತ ಯಾರು ಇದ್ದರೆ ಈ ಒಂದು ಟ್ರ್ಯಾಕ್ಟರ್ನ ಪರ್ಚೇಸ್ ಮಾಡ್ಬೋದು, ಇಷ್ಟ ಆಗಿತ್ತಂದರೆ. ಯಾರಿಗಾದರೂ ಈ ಒಂದು ಟ್ರ್ಯಾಕ್ಟರ್ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.